I wanna follow you. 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 ಹೃದಯದಿಂದ ಆಡಿಸಿದ್ದಾರೆ. ಯೋಗರಾಜ್ ಭಟ್ ಅವ್ರನ್ನ ನೆನ್ಸ್ಕೋಬೇಕು. ತಂದೆ ತಾಯಿ ನೀವು ದುಡ್ಡು ಕೊಟ್ರೆ ಸಾಲದು, ಅವ್ರ ಪ್ರೀತಿನೂ ಕೊಡ್ಬೇಕು. ಬ್ಯಾಗು ಇಡಿ ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಹಿಡಿ. ಮುಂಗಾರು ಮಳೆಯ ಬಳಿಕ ಸಖತ್ ಸದ್ದು ಮಾಡುತ್ತಿರುವ ಯೋಗರಾಜ್ ಭಟ್ರು ಚಿತ್ರರಂಗದ ವಿನೂತನ ವಿಕಟ ಸಾಹಿತ್ಯದ ಮೂಲಕ ಪ್ರೇಕ್ಷಕರನ್ನು ಸೆಳೆದು ಹೊಸದೊಂದು ಟ್ರೆಂಡ್ ಸೆಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಚಿತ್ರರಂಗಕ್ಕೆ ವಿಕಟ ಸಾಹಿತ್ಯದ ಮೂಲಕ ತಮ್ಮ ಕೊಡುಗೆಗಳನ್ನು ನೀಡುತ್ತಾ ಬಂದಿದ್ದಾರೆ. నడపారి గట్టిగా ముకుడ చింగారి చుట్ట బాంబు ఇడ మరగెట్ట పొంగి సౌండు పడా రింకి పడా సింకు చెడా. ಡಾರ್ಲಿಂಗ್ ಕಾತಲ್ಗಟ್ಟು ಕಾಕ ಕಿಳಿ ಕಾಕ ಗುಣಿಸಿಕೆ ಗುಣಸಿಂದಿರ್ಗಕ್ಕೆ. ಡಾರ್ಲಿಂಗ್ ಕಾತಲ್ಗಟ್ಟು ಕಾಕ ಕಿಳಿ ಕಾಕ. ಈಗ ಭಟ್ರು ಮತ್ತೊಮ್ಮೆ ಸದ್ದು ಮಾಡಿದ್ದಾರೆ. ಅದು ಪರಪಂಚ ಚಿತ್ರದ ಮೂಲಕ. ಕ್ರಿಸ್ ಜೋಶಿ ಆಕ್ಷನ್ ಕಟ್ ಹೇಳಿರುವ ಪರಪಂಚದಲ್ಲಿ ದಿಗಂತ್, ರಾಗಿಣಿ ದ್ವಿವೇದಿ, ಅನಂತನಾಗ್, ರಂಗಾಯಣ ರಘು ಸೇರಿದಂತೆ ವಿಶೇಷ ಪಾತ್ರದಲ್ಲಿ ಲೂಸ್ ಮಾದ ಯೋಗಿ ಕೂಡ ಚಿತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಕಾಯಿ ಬಸಳೆ ಸೊಪ್ಪು, ಆಲೂಗಡ್ಡೆ, ಈರುಳ್ಳಿ, ಮೈಸೂರು ಸ್ಯಾಂಡ್ಲು ಸೋಪು, ಕೊಬ್ಬರಿ ಎಣ್ಣೆ, ಕೊತ್ತಂಬರಿ. ನಾವು 2 ವರ್ಷದಿಂದ ಕೂಡದವರ ಬಂಧುಗಳು. ಭಗವಂತ ಕೊಟ್ಟ ಲಿವರು ಪುಕ್ಸಟ್ಟೆ, ಭಗವಂತನ ದೇಣಿಗೆ. ಅದನ್ನ ಯಾಕೆ ಹಾಳು ಮಾಡ್ಕೊಂಡೆ? ಯಾಕೆ? ಯೋಗರಾಜ್ ಭಟ್ ನಿರ್ಮಾಣದ ಪರಪಂಚ ಯಾಕಾದ್ರೂ ಅಷ್ಟು ಸದ್ದು ಮಾಡ್ತಾ ಇದೆ ಅಂತ ಕೇಳುತ್ತೀರಾ? ಇದಕ್ಕೆ ಒಂದು ಕಾರಣವಿದೆ. ಅದುವೇ ಹುಚ್ಚ ವೆಂಕಟ್. ಅರ್ಥ ಆಯ್ತಾ? ಈ ಹಾಡನ್ನು ಕೇಳ್ಬೇಕು. ಇದು ನನ್ನ ಆರ್ಡರ್. ಯಾಕೆ ಆರ್ಡರ್ ಮಾಡ್ತೀನಿ ಗೊತ್ತಾ? ಇದರಲ್ಲಿ ಅರ್ಥ ಇದೆ. ಯೋಗರಾಜ್ ಭಟ್ರು ಸುಂದೆ ಬರ್ದಿಲ್ಲ. ಅರ್ಥ ಆಯ್ತಾ? ಪರಪಂಚ ಚಿತ್ರದ ಹುಟ್ಟಿದ ಊರನು ಎಂಬ ಹಾಡು ವೆಂಕಟ್ ಅವರ ಧ್ವನಿಯಲ್ಲಿ ಮೂಡಿಬರುತ್ತಿರುವುದು ವಿಕಟ ಸಾಹಿತ್ಯ ಪ್ರೇಮಿಗಳಿಗೆ ಹುಚ್ಚೆಬ್ಬಿಸಿದೆ. ಆದ್ರೆ ಈ ಬಾರಿ ಇದು ವಿಕಟ ಸಾಹಿತ್ಯವಾಗಿರದೆ ಹೆತ್ತವರ ಪ್ರೀತಿ, ಹುಟ್ಟಿದ ಊರಿನ ನೆನಪಿನ ಬಗೆಗಿನ ಚಿತ್ರಣವನ್ನು ಕಣ್ಮುಂದೆ ಕಟ್ಟುವಂತೆ ಮಾಡುತ್ತಿದೆ. ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ. ಸದಾ ವೈಲೆಂಟ್ ಆಗಿ ತಂದೆ ತಾಯಿಯ ಗೌರವದ ಬಗ್ಗೆ ಮಾತಾಡೋ ವೆಂಕಟ್ ಈ ಬಾರಿ ಬ್ಯಾಗು ಹಿಡಿ ಸೀದಾ ನಡಿ ಅನ್ನುವ ಮೂಲಕ ತಂದೆ ತಾಯಿ, ಹುಟ್ಟಿದ ಊರಿನ ಮಮತೆಯನ್ನು ಜನತೆಯ ಮುಂದೆ ಬಿಚ್ಚಿಟ್ಟಿದ್ದಾರೆ. ಇದು ಕೇಳುಗರಿಗಂತೂ ಮುದ ನೀಡುವುದರ ಜೊತೆಗೆ ಉತ್ತಮ ಸಂದೇಶವನ್ನು ರವಾನಿಸುತ್ತದೆ. ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಇಡಿ, ಬ್ಯಾಗು ಇಡಿ ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಇಡಿ. ಯೋಗರಾಜ್ ಭಟ್ರದು ಹಾಡಾಡಿರೋದು ನನಗಿಂತ ಆಲ್ರೆಡಿ 1,500 ಜನ ಒಂದೇ ಸಲ ಆ ಸಾಂಗ್ ನೋಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲೇನೋ ಒಂದು ಶಕ್ತಿ ಇರಬೇಕು. ಆಮೇಲೆ ಸಾಂಗ್ ಲಿರಿಕ್ ಅಂತೂ ಯೋಗರಾಜ್ ಭಟ್ರಿಗೆ ಆ್ಯಟ್ಸಪ್. ಅವರು ಅದ್ಭುತವಾದಂಥ ಲಿರಿಕ್ ಬರೆದಿದ್ದಾರೆ. ಆಮೇಲೆ ಅವ್ರು ಹಾಕಿರೋ ಟ್ಯೂನ್ಗೆ ಆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದು ಕೃತಜ್ಞತೆಗಳು. ಇವನ್ ಬಾಡಿ ಲ್ಯಾಂಗ್ವೇಜ್ಗೆ, ಇವನ್ ವಾಯ್ಸ್ಗೆ ಪರ್ಫೆಕ್ಟ್ ಸೂಟಬಲ್ ಆದಂಥ ಒಂದು ಸಾಂಗ್ನ ಮುದ್ದಾಗಿ ಆಡಿಸಿದ್ದಾರೆ. ಅದು ಸಿನಿಮಾ ಸಾಂಗ್ ಥರ ಆಡಿಲ್ಲ, ಒಂದು ಹೃದಯದಿಂದ ಆಡಿಸಿದ್ದಾರೆ. ಅದು ದಟ್ ಕ್ರೆಡಿಟ್ ಗೋಸ್ ಟು ಯೋಗರಾಜ್ ಭಟ್ ಆ್ಯಂಡ್ ದ ಡೈರೆಕ್ಟರ್ ಆ್ಯಂಡ್ ದ ಮ್ಯೂಸಿಕ್ ಡೈರೆಕ್ಟರ್ ಅಷ್ಟೇ ಹೇಳ್ಬೋದು. ಅದು ಜನ ಮೆಚ್ಚಿದ್ರು ಅಂತ ನಮ್ಮದು ಅನ್ಬಾರ್ದು, ಅದನ್ನು ಶ್ರಮ ಪಟ್ಟದವ್ರಿಗೆ ಸಲ್ಲಬೇಕು. ಬ್ಯಾರಲ್ಲೇ ಇದ್ದರು ಇದ್ದು ಸತ್ತಂಗೆ, ಊರಲ್ಲೇ ನಿನ್ನ ಉಸಿರಿದೆ, ನಿನ್ನೂರ ನಡುವಿನ ಆಳದ ಮರದಲ್ಲಿ
ಚಿತ್ರದಲ್ಲಿ ಒಟ್ಟು 8 ಹಾಡುಗಳಿದ್ದು 7 ಹಾಡುಗಳಿಗೆ ಭಟ್ರು ಸಾಹಿತ್ಯ ಬರೆದರೆ 1 ಹಾಡು ಜಯಂತ್ ಕಾಯ್ಕಿಣಿಯವರ ಲೇಖನಿಯಲ್ಲಿ ಮುದ್ರಿತವಾಗಿದೆ. ಚಿತ್ರದ ಎಲ್ಲ ಹಾಡುಗಳು ಪ್ರೇಕ್ಷಕರನ್ನು ದಂಗಾಗುವಂತೆ ಮಾಡಿದ್ದು, ಹುಚ್ಚ ವೆಂಕಟ್ ಹಾಡಿರುವ ಹಾಡಂತೂ ಪ್ರೇಕ್ಷಕರನ್ನು ಹುಚ್ಚೆಬ್ಬಿಸಿದೆ. ಮಗನಿಗೆ ನಿನ್ನ ಹೆಸರಿಟ್ಟಾಳು, ಈ ಬಾರಿ ಒಳ್ಳೆ ಫಸಲಂತೆ, ಅತ್ತಿಗೆ ತಿರುಗಾ ಬಸಿರಂತೆ. ಯೋಗರಾಜ್ ಭಟ್ ಅವ್ರು ನಾನು ನೆನ್ಸ್ಕೋಬೇಕು. ಅವರು ನನಗೆ ಅವಕಾಶ ಕೊಟ್ಟಿದ್ದು, ನಾನು ಅವ್ರು ಚೆನ್ನಾಗಿ ಆಡಿದ್ದೀನಿ ಅಂತ ಅನ್ಕೊಂಡಿದ್ದೆ. ಮಾವ ಎಲೆಕ್ಷನ್ ಗೆದ್ನಂತೆ, ದೊಡ್ಡಪ್ಪ ಸಿಗರೇಟ್ ಬಿಟ್ನಂತೆ, ಅತ್ತೆಯ ಮಗಳು ಓದ್ದಾಳು, ಆಗಾಗ ನಿನ್ನ ನಂಬರ್ ಕೇಳ್ತಾಳು. ತಂದೆ ತಾಯಿ ಸೇರಿದಂತೆ ಊರನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗೋ ಜನರನ್ನು ಬೊಟ್ಟಿಟ್ಟು ತೋರಿಸುವಂತಹ ಈ ಹಾಡಿನಲ್ಲಿ ಹೆತ್ತವರ ನೋವು ಭಾವನೆಗಳಿವೆ. ತಂದೆ ತಾಯಿಗೆ ದುಡ್ಡು ಕೊಡಬಹುದು, ಆದರೆ ಪ್ರೀತಿ ಕೊಡ್ತೀರಾ ಎಂಬಿತ್ಯಾದಿ ವಿಚಾರಧಾರೆಗಳ ಮೂಲಕ ಈ ಹಾಡು ಸಾಹಿತಿ ಪ್ರೇಮಿಗಳ ಮನವನ್ನು ತಟ್ಟಿದೆ. ಕುಂತುಕೊಂಡು ಅಳಬೇಡ ಅನ್ನಂಗಾಗೋದ್ಯಾಕೆ, ದಿಕ್ಕು ಕೆಟ್ಟವನು ಕಾಲಿದ್ದು ಹೇಳವ. ದುಡ್ಡಲ್ಲ ಕಣ ಮುಖ್ಯ, ಲವ್ ತಂದೆ ತಾಯಿ ಕಣ. ತಂದೆ ತಾಯಿನ ಬಿಟ್ಟು ಊರು ಬರ್ತೀರಾ? ಈ ಊರಲ್ಲಿ ನೀವು ಅಡ್ಜಸ್ಟ್ ಆಗ್ತೀರಾ? ಆಗುತ್ತಾ? ಹಳ್ಳಿಯಿಂದ ಡೆಲ್ಲಿಗೆ, ಡೆಲ್ಲಿಯಿಂದ ಹಳ್ಳಿಗೆ, ಇದೇನು ಜೀವನ ಅನ್ಕೊಂಡಿದ್ದೀರಾ? ಎಷ್ಟೋ ಜನ ದುಡ್ಡುಗಳಿಗೋಸ್ಕರ ಊರು ಬಿಟ್ಟು ಊರು ಹೋಗ್ತಾರೆ, ಅವರ ಹಾಸ್ಟೆಲ್ಗೆ, ಮತ್ತೆ ಅದೇ ಊರಿಗೆ ಬರ್ತಾರೆ, ತಂದೆ ತಾಯಿಯಿಂದ ವಾಪಸ್ ಬರ್ತಾರೆ. ತಂದೆ ತಾಯಿ ನೀವು ದುಡ್ಡು ಕೊಟ್ಟರೆ ಸಾಲದು, ಅವ್ರ ಪ್ರೀತಿದು ಕೊಡಬೇಕು. ಅವ್ರನ್ನ ಕರ್ಕೊಂಡು ಹೋಗ್ತೀರಾ ಇನ್ನೊಂದು ಊರಿಗೆ? ಕರ್ಕೊಂಡು ಹೋಗಲ್ಲ. ನಾವು ದುಡ್ಡು ಸಂಪಾದಿಸ್ಬೇಕು, ನಾವು ಸೆಟ್ಲ್ ಆಗಬೇಕು, ಆಮೇಲೆ ಕರ್ಕೊತೀನಿ ಅಂತೀರಾ, ಆಮೇಲೆ ಮದುವೆ ಆಗ್ಬಿಟ್ಟು ಅವ್ರನ್ನ ಮರೆತು ಇದೆಲ್ಲ ಬೇಕಾ? ಹುಟ್ಟಿದ ಊರಲ್ಲಿ ಸಿಗೋ ಸುಖ ಹೊಸ ಊರಲ್ಲಿ ಇರುತ್ತಾ? ತಂದೆ ತಾಯಿನ ಬಿಟ್ಟು ನೀವೆಷ್ಟೇ ಕೋಟಿ ಸಂಪಾದಿಸಿದ್ರು ಅದಕ್ಕೆ ಬೆಲೆ ಇರುತ್ತೆ. ಎತ್ಲಾಗೆ ಹೋದರು ಒಂದೇ ನೀನು, ಎಲ್ಲಿಂದ ಬಂದೆಯೋ ಅಲ್ಲೇ ಹುಡ್ಕಾಡು. ಉತ್ತಮ ಸಂದೇಶವಿರುವ ಈ ಹಾಡಂತೂ ಯೂಟ್ಯೂಬ್, ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಪ್ರಶಂಸೆಗೆ ಪಾತ್ರವಾಗಿದೆ. ಅದೇನೇ ಇರಲಿ, ಹೆತ್ತವರ ಪ್ರೀತಿ, ಹುಟ್ಟಿದ ಊರಿನ ನೆನಪು, ಹೀಗೆ ಉತ್ತಮ ಸಂದೇಶವಿರುವ ಈ ಹಾಡು ಮತ್ತಷ್ಟು ಜನರಿಗೆ ತಲುಪಬೇಕು ಎನ್ನುವುದೇ ನಮ್ಮ ಆಶಯ. ತಂಗಿಯ ಗಂಡಾಳ ಸಾಗೋದ, ಅಣ್ಣನ್ಗೆ ಕಾಲೇ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ, ಅವನ್ಗೆ ನೆನಪೇ ನಿಂತೋಗಿದೆ. ಕಂಡೀಷನ್ ಹಿಂಗಿದೆ ಮಗನೇ, ವಾಪಸ್ಸು ಒಂದೋಗು ಶಿವನೇ, ಬ್ಯಾಗು ಇಡೀ ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಇಡಿ. ಹೃದಯದಿಂದ ಆಡಿಸಿದ್ದಾರೆ ಯೋಗರಾಜ್ ಭಟ್ ಅವ್ರು ನಾನು ನೆನ್ಸ್ಕೋಬೇಕು. ತಂದೆ ತಾಯಿ ನೀವು ದುಡ್ಡು ಕೊಟ್ಟರೆ ಸಾಲದು, ಅವ್ರ ಪ್ರೀತಿದು ಕೊಡಬೇಕು. ಬ್ಯಾಗು ಇಡೀ ಸೀದಾ ನಡಿ, ಕಣ್ಣೊರೆಸಿ ಬಸ್ಸು ಇಡಿ. I wanna follow you. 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 I'm gonna follow you.